ಈಗ ಯೂಟ್ಯೂಬಲ್ಲಿ ನೋಡೋದು ಮಾತಾಡೋದೇ ಒಂಥರ ಬೇರೆ, ಆ ಕೆಲಸ ಮಾಡೋದೇ ಕಷ್ಟ, ತುಂಬ ಟಫ್ ಇದೆ ಇದು, ಏನು ಸುಲಭ ಅಲ್ಲ. ಆದರೆ ಈಗ ಬೇರೆ ಕೈ ಕೆಳಗೆ ಯಾವುದೋ ಒಂದು ಕೆಲಸ ಮಾಡ್ತಾ ಇರ್ತೀವಿ, ಚೆನ್ನಾಗಿ ದುಡಿಸ್ಕೊತಾರೆ, ನಮ್ಗೆ ಕೊಡೋದು ನಾವು ಎಷ್ಟೇ ಶ್ರಮ ಹಾಕಿದ್ರೂ ನಮಗೇನು ಸಂಬಳ ಅದೇ ಅಷ್ಟೇ ಕೊಡೋದು. ತುಂಬ ಚೆನ್ನಾಗಿ ಮೇವು ಹಾಕಿ ತುಂಬ ಚೆನ್ನಾಗಿ ನೋಡ್ಕೊಂಡ್ರೆ ಬೇಗ ಕ್ರಾಸಿಂಗ್ ಆಯ್ತವೆ, ಬೇಗ ಮರಿ ಇಕ್ತವೆ, ತಿರ್ಗಿ ಅವು ಬೆಳವಣಿಗೆ ಚೆನ್ನಾಗಾಗುತ್ತೆ. 1 ವರ್ಷ ಅಂತ ಬೆಳೆಯೋದು 6 ತಿಂಗಳಲ್ಲೇ ಬೆಳೆಸ್ಬೋದು ಚೆನ್ನಾಗಿ ನೋಡ್ಕೊಂಡ್ರೆ, ಶ್ರದ್ಧೆಯಿಂದ ಅದೇ ಕೆಲಸಕ್ಕೆ ನಿಂತ್ಕೊಂಡ್ರೆ. ಆವಾಗ 1ಕ್ಕೆ 2 ಲಾಭ ಆಯ್ತದೆ. ರೈತರುಗಳಿಗೂ ಉತ್ತೇಜನ ಕೊಡಬೇಕು. ರೈತರುಗಳಿಗೆ ಹೆಣ್ಣು ಕೊಡ್ತಾ ಇಲ್ಲ. ಬೇರೆ ಅವನು ಬೆಂಗಳೂರಲ್ಲಿ ಏನೋ ಒಂದು ಗಲ್ಲೀಲಿ ಯಾವುದೋ ಒಂದು ಮೋರಿ ತೊಳ್ಕೊಂಡಿರಲಿ, ಬೆಂಗಳೂರಿಂದ ಬರಬೇಕಾದ್ರೆ ಸೂಟು ಬೂಟ ಹಾಕೊಂಡು ಬಂದುಬಿಟ್ರೆ ಬೆಂಗಳೂರಲ್ಲಿ ಅವರು ಅಂತ ಇದು ಮಾಡ್ತಾರೆ. ಅದೇ ಇಲ್ಲಿ ಕರೆಕ್ಟಾಗಿ 4 ಜನಕ್ಕೆ ಅವನೇ ಅನ್ನ ಹಾಕೊಂಡು ದುಡ್ಕೊಂಡು ಕರೆಕ್ಟಾಗಿ ಮಾಡ್ಕೊಯ್ತಾಯಿದ್ರು ಅವ್ರಿಗೆ ಹೆಣ್ಣು ಸಿಗ್ತಾಯಿಲ್ಲ. ಕಾಶ್ಮೀರದ್ದು ಟಗರುಗಳು ನಮ್ಮ ಹತ್ರ ಇರೋದು ವಿಲೇಯ್ತಿ ಮೆಡ್ಡ ಅಂತ ಅದ್ರ ಹೆಸರು. ಅದು ಅಲ್ಲಿ ಹಿಮಾಲಯದಲ್ಲಿ ಮೇಯಿಸ್ತಾರೆ. ನಮ್ಮ ಪಾಕಿಸ್ತಾನ ಬಾರ್ಡ್ರ್ ಅದು. ಅಲ್ಲಿ ಹಿಮಾಲಯದಲ್ಲಿ ಇದು ಮಾಡ್ತಾರೆ. ಅದು ಸಂಕ್ರಾಂತಿ ಟೈಮಲ್ಲಿ 2 ತಿಂಗಳು ತುಂಬ ಚಳಿ ಇರ್ತದೆ, ಹಿಮ ಜಾಸ್ತಿ. ಆವಾಗ ಮಾತ್ರ ಅವರು ಕೆಳಗೆ ಬರ್ತಾರೆ. ಆವಾಗ 2 ತಿಂಗಳು ಮಾತ್ರ ಮರಿಗಳು ಸಿಗೋದು. ಅಂದರೆ ಅವು ತುಂಬ ವೇಗವಾಗಿ ಚೆನ್ನಾಗಿ ಬೆಳೀತವೆ, ದೊಡ್ಡ ಮಟ್ಟಕ್ಕೆ ಬೆಳೀತವೆ. ಸಾಕಿದ್ರೆ ತುಂಬ ಲಾಭ. ಅದು ಈಗ ಮನೆ ಹತ್ರ ರೈತರುಗಳು 2-3 ಸಾಕ್ತಾರಲ್ಲ ನಾಟಿಯವು, ಅದೇ ಥರದವು ಇವು 2 ಸಾಕಿದ್ರೆ 1.5 ಎಕರೆ 2 ಎಕರೆ ಕಬ್ಬು ಬೆಳೀದ 2 ಟಗರು ಸಾಕೊಂಡ್ರೆ ಅಷ್ಟು ದುಡ್ಡು ನೋಡ್ಬೋದು ಇದರಲ್ಲಿ. ಮಾಂಸ ನಮ್ಮ ಬಂಡೂರು ಥರನೇ ಒಳ್ಳೆ ಟೇಸ್ಟ್ ಐತೆ. ಅಂದರೆ ಬೆಳವಣಿಗೆ ತುಂಬ ಚೆನ್ನಾಗಿ ಬರುತ್ತೆ. ಒಂದು ಸಿಂಗಲಾಗಿ 1-2 ಸಾಕ್ತೀನಿ ಅಂದರೆ 150 kg ಮಿನಿಮಮ್ ಕೊಡ್ಬೋದು ನಾವು. 150 kg ಗಂಟು ಬರುತ್ತೆ ಒಂದು ಟಗರು, ದೊಡ್ಡ ಮಟ್ಟಕ್ಕೆ ಬೆಳೆಯುತ್ತೆ. ಹಂಗಾಗಿ ನಾವು ಈ ಮಾಂಸಕ್ಕೆ ಮಾರ್ಕೊಂಡಾಗ್ಲೂ ಒಂದಷ್ಟು ಅಮೌಂಟು ಸಿಗುತ್ತೆ. ಈ ನಮ್ಮ ನಾಟಿಯವು ಬೇರೆ ಟಗರುಗಳು ಇವು ಸಾಕಿದ್ರೆ, ಈಗ ಬಂಡೂರು ಒಂದು 3 ತಿಂಗಳು ಮರಿಗೆ ಮಿನಿಮಮ್ 15,000 to 25,000 ಗಂಟೆ ಹೇಳ್ತಾರೆ. ಅದು 25,000 4 ವರ್ಷ ಸಾಕಿದ್ರು ಅಷ್ಟು ಮಾಂಸ ಬೀಳಲ್ಲ. ಅದು ಏನೋ ಒಂದು ಹೆಸ್ರು ಮೇಲೆ ಅದಕ್ಕೆ ದುಡ್ಡು ಜಾಸ್ತಿ ಮಾಡಿಬಿಟ್ಟವ್ರೆ. ಅದು ಈ ಥರ ಟಗರು, ಈ ಥರ ಬೀಟಲ್ ನಮ್ಮ ಮರಿಗಳು ಇವು ಸಾಕಿದ್ರೆ ನಾವು ಮರಿಗಳ ಒಂದು 3 ತಿಂಗಳು ಮರಿಗಳ 10,000 ರೂಪಾಯಿಗೆ ಕೊಡ್ತಾಯಿದ್ದೀವಿ. ಅದೇನಾಯ್ತದೆ 10,000 ಕೊಟ್ಟರೆ ಒಂದೇ ವರ್ಷಕ್ಕೆ ಅವ್ರಿಗೆ ಒಂದು 8-9 ತಿಂಗಳು, ಒಂದು 6 ತಿಂಗಳಿಂದ 8 ತಿಂಗಳಿಗೆ ಅವ್ರ ಗಂಟಷ್ಟು ಮಾಂಸ ಬೆಳೆದು ಬಿಡ್ತದೆ. ಅದು ಇನ್ನು ಒಂದು 2 ವರ್ಷ ಸಾಕಿದ್ರೆ 1 ವರ್ಷದ್ದು ಮರಿ ದುಡ್ಡಿಗೆ ಇನ್ನೊಂದು ವರ್ಷದ್ದು ಅವ್ರಿಗೆ ಲಾಭ. 1-2 ವರ್ಷಕ್ಕೆ 80 kg ಗಂಟು ಅವರೇಜು ಇದು ಮಾಡ್ಬೋದು, ಚೆನ್ನಾಗಿ ಕರೆಕ್ಟಾಗಿ ನೋಡ್ಕೊಂಡು ಚೆನ್ನಾಗಿ ಮಾಡಿಸಿದ್ರೆ. ಸರ್ ಅದು ಆಕಾರ ಎಲ್ಲ ಆ ಥರ ಇರುತ್ತಲ್ಲ? ಸರ್ ಅದು ಆಕಾರ ಅಂದರೆ ಅದು ಒಂದು 2-3 ಥರ ಇದೆ. ಒಂದು ಮೂತಿ ಒಂದು ಸ್ವಲ್ಪ ಹಿಂದಕ್ಕೆ ಮುಂದಕ್ಕೆ ಇರ್ತದೆ, ಅದಕ್ಕೆ ತುಂಬ ಕಾಸ್ಟ್ಲಿ ದುಡ್ಡು ಅದು. ಆ ಮರಿ ಇದಕ್ಕೆ ಏನು 10,000 ಇರ್ತದೆ, ಅದಕ್ಕೆ 20,000 ಆ ಥರ ಮಾಂಸ. ಇದು ಮೂಳೆ ಗಟ್ಟಿಯಾಗಿ ದಪ್ಪಾಗಿ ಚೆನ್ನಾಗಿ ಬೆಳೀತದೆ ಬೇಗ. ನಮ್ಮ ನಾಟಿಗೆ 5 ಸಾಕೋದಾ, ಇದು 2 ಸಾಕಿದ್ರೆ ಅಷ್ಟು ದುಡ್ಡು ಇದರಲ್ಲೇ ನೋಡ್ಬೋದು. ಲಾಭ ಇದೆ ಸರ್, ಅದು ಸಾಕಿದ್ರೆ ತುಂಬ ಲಾಭ ಇದೆ. ನಿಮಗೆ ಅದನ್ನ ತಗೊಂಡು ಬಂದು ಆ ವೆದರ್ಗೆ ಸೆಟ್ ಮಾಡಬೇಕು ಸರ್. ವೆದರ್ಗೆ ಅಂದರೆ ಸರ್ ನಾವು ಪಂಜಾಬಿನ ತರಿಸ್ತಿದ್ವಲ್ಲ, ಒಬ್ಬರು ಏನು ಅಲ್ಲೇ ಹಂಗೆ ಪರಿಚಯ ಆಗಿ ಈ ಥರ ಟಗರು ಅಂತ ತೋರಿಸಿದ್ರು. ಆವಾಗಿನಿಂದ ಸ್ಟಾರ್ಟ್ ಮಾಡೋದು ನಾವು. ವರ್ಷಕ್ಕೆ ಹೆಂಗೆ ಇಲ್ಲ ಅಂದರೂ ಒಂದು 25-30 ಟಗರು ತರಿಸ್ತೀವಿ, ಅಷ್ಟು ಸೇಲ್ ಆಯ್ತವೆ. ಆವಾಗ ಅದು ಒಂದು ಇದಾಯ್ತಲ್ಲ ಚೆನ್ನಾಗಿ, ಆವಾಗಿನಿಂದ ತರಿಸೋಕೆ ಸ್ಟಾರ್ಟ್ ಮಾಡೋದು. ತುಂಬ ಸೇಲು ಆಯ್ತವೆ. ಸುಮಾರು ಜನ ಬೆಂಗಳೂರವರು ಆ ಕಡೆಯವರೆಲ್ಲ ಅದು ಮಾಂಸದ ರುಚಿನೇ ಇದು ಮಾಡ್ಕೊಂಡು ಅವಾಗವಾಗ ಸಾಕೋಕ್ಕೆ ತಗೊಂಡೋಗ್ತಾರೆ. ಆ ಕಡೆ ದೇವನಹಳ್ಳಿ ಕಡೆಯವರು, ಆ ಕಡೆ ಇದೈತಲ್ಲ ಅಲ್ಲೆಲ್ಲ ಆ ಕಡೆಯವರೆಲ್ಲ ತಗೊಂಡೋಗ್ತಾರೆ. ನಮ್ಮ ಈ ಕಡೆ ಮಳವಳ್ಳಿಯವರು ಒಂದಿಬ್ಬರು ತಗೊಂಡೋಗವ್ರೆ. ಹಿಂಗೆ ಸುತ್ತಮುತ್ತ ಒಂದು ಸ್ವಲ್ಪ ಇದಾದವರು ವೆರೈಟಿಯಾಗಿ ನೋಡ್ಮ ಇದು ಸಾಕಮ್ಮ ಅಂದ್ಬಿಟ್ಟು ತಗೊಂಡೋಗ್ತಾರೆ. ಮೇಲ್ ಎಷ್ಟಿದೆ, ಫೀಮೇಲ್ ಎಷ್ಟಿದೆ ನಿಮ್ಮ ಹತ್ರ? ಸರ್ ಅದು ಬರೀ ಗಂಡು ಮೇಕೆನೇ ಸರ್ ನಮ್ಮ ಹತ್ರ, ಗಂಡು ಟಗರುಗಳೇ ಇರೋದು. ಹೆಣ್ಣು ಅಂದರೆ ತರಿಸ್ತಿದ್ದು ಅಲ್ಲಲ್ಲೇ ಸೇಲ್ ಆಗೋದು, ಈಗ ನಮ್ಮ ಹತ್ರ ಇಲ್ಲ. ಈಗ ಇನ್ನೊಂದು ನೆಕ್ಸ್ಟ್ ತಿಂಗಳಿಗೆ ತರಿಸ್ತೀವಿ. ಒಂದು 20 ಮರಿ ತರಿಸ್ತೀವಿ, 1-2 ತಿಂಗಳಲ್ಲಿ ಖಾಲಿ ಆಗೋಯ್ತವೆ. ಅಷ್ಟಿನ ಗಂಟ ನಾವು ಮೇಯಿಸ್ತಾ ಇರ್ತೀವಿ ನಮ್ಮಲ್ಲೂ. ಇನ್ನೂ ಎಲ್ಲ ಆಗಿರೋಲ್ಲ, ಒಂದು 6 ತಿಂಗಳಿಗೆ 20-25 kg ಇರ್ತವೆ. 15,000 to 20,000 ನಮಗೆ ಬೀಳ್ತವೆ. ನಾವು 1,000 ಮೇಲೆ ಇಟ್ಕೊಂಡು ಇದು ಮಾಡ್ತೀವಿ. ಅದು ಅಲ್ಲಿಂದ ತಂದೆ ಇಟ್ಟಿಗೆ ಒಂದು ವಾರದಲ್ಲೇ ಹೊಂಟೋದ್ರೆ 1,000 ರೂಪಾಯಿ ಅಷ್ಟು ಇಟ್ಕೊಂಡು ಕೊಟ್ಬಿಡ್ತೀವಿ.
ಸ್ವಲ್ಪ 1 ತಿಂಗಳು 2 ತಿಂಗಳು ಆದರೆ ನಾವು ಮೇಯಿಸಿರ್ತೀವಿ, ಅದೆಲ್ಲ ಇದಾಯ್ತದೆ ಅಲ್ವಾ, ಇನ್ನೂ ಸ್ವಲ್ಪ ಬೆಳವಣಿಗೆ ದಪ್ಪ ಆಗಿರ್ತದೆ ಅಲ್ವಾ, ಹಂಗಾಗಿ 1,500, ಇನ್ನೂ ಸ್ವಲ್ಪ ಜಾಸ್ತಿ ಇದ್ದರೆ 2,000 ಈ ಥರ ಮಡಿಕೊಂಡು ಸ್ವಲ್ಪ ಜಾಸ್ತಿ ದಿನ ನಾವು ಮೇಯಿಸ್ತಾ ಇದ್ದಂಗೆ ಅದಕ್ಕೆ ಪ್ರೈಸ್ ಜಾಸ್ತಿ ಮಾಡ್ಕೊಂಡು ಕೊಡ್ತೀವಿ. ಅವಕ್ಕೆಲ್ಲ ಸೇಮು ಫುಡ್ಡು, ಸೇಮು ವ್ಯಾಕ್ಸಿನೇಷನ್? ಎಲ್ಲ ಒಂದೇ ಫುಡ್ಡು. ಅಂದರೆ ನಮ್ಮ ಬೀಟಲ್ಗಿಂತ ಬೆಟ್ರು, ತುಂಬ ಚೆನ್ನಾಗಿ ಯಾವ ಭಾಗದಲ್ಲೂ ಹೊಂದ್ಕೊತಾವೆ. ಅವಕ್ಕೆ ನಾವು ಇವಕ್ಕೆ ತಂದರೆ 1 ವಾರ ವ್ಯಾಕ್ಸಿನ್ ಎಲ್ಲ ಮಾಡ್ತೀವಿ ಅಲ್ಲಿಂದ ತಂದರೆ ಬೀಟಲ್ಗೆ. ಈ ಕಾಶ್ಮೀರ ತಳಿಗೆ ಯಾವ ವ್ಯಾಕ್ಸಿನ್ನು ಮಾಡೋದಿಲ್ಲ, ಏನೂ ಇಲ್ಲ, ತುಂಬ ಬೇಗ ಚೆನ್ನಾಗಿ ಹೊಂದ್ಕೊಬಿಡ್ತವೆ. ಅದಕ್ಕೆ ನಾವು ಇಷ್ಟು 2 ವರ್ಷದಿಂದ ನಾವು ತರಿಸೋ ಸ್ಟಾರ್ಟ್ ಮಾಡೋದು. ಒಂದಿನೂ ಅಲ್ಲಿಂದ ಬಂದ ಮೇಲೆ ಅಲ್ಲೇನು ಮೇಯ್ತಿತ್ತು ಆಕ್ಟಿವ್ ಆಗಿ ಅದೇ ಥರ ಮೇಯ್ತಾ ಇರ್ತದೆ. ಸ್ವಲ್ಪ ಸಪ್ಪೆನೂ ಆಗೋದಿಲ್ಲ, ಅದು ಏನೂ ಇಲ್ಲ. ಈ ಬೀಟಲ್ಗಳಿಗೆಲ್ಲ ಪೇಯ್ನ್ ಇಂಜೆಕ್ಷನ್ ಎಲ್ಲ ಮಾಡ್ತೀವಿ, ಅಲ್ಲಿಂದ ಬಂದಿರ್ತವಲ್ಲ ಎಲ್ಲ ನೋವು, ಮೈಯೆಲ್ಲ ನೋವಿರ್ತದೆ ಅವಕ್ಕೆ ಅಂತ. ಇವೇನು ನೋವು ಇರೋದಿಲ್ಲ, ಏನಿಲ್ಲ, ಮಾಮೂಲಿ ಸ್ಟ್ರಾಂಗಾಗೇ ಇರ್ತವೆ. ಹಂಗಾಗಿ ವ್ಯಾಕ್ಸಿನ್ ಏನಿಲ್ಲ, ತುಂಬ ಚೆನ್ನಾಗಿ ಹೊಂದ್ಕೊಬಿಡ್ತವೆ ಬೇಗ. ಸೇಮ್ ಅವಕ್ಕೂ ಆಹಾರ ಅದೇನೆ. ಅಂದರೆ ಕಡಲೆ ಕಾಳು ಕೊಟ್ಟರೆ ಒಂದು ಸ್ವಲ್ಪ ತುಂಬ ಒಳ್ಳೆಯದು, ಅದಕ್ಕೆ ಚೆನ್ನಾಗಿ ಬರ್ತದೆ. ಅದೊಂದು ಬಿಟ್ಕೊಂಡ್ರೆ ಬಾಕಿ ಮೇವೆಲ್ಲ ಒಂದೇ. ಇದಕ್ಕೇನು ಹಾಕ್ತೀವಿ ಅದೇ ಥರ. ಮತ್ತು ನಾಟಿ ಕುರಿಗಳು ಅಂದರೆ ನಮಗೆ ಇಲ್ಲೇ ಇದ್ದಿರೋದ್ರಿಂದ ಚೆನ್ನಾಗಿ ಒಕ್ಕತ್ತವೆ. ಕೆಳಗೆಲ್ಲ ಬಿಟ್ಟರೆ ಎಲ್ಲ ಮೇಯ್ತವೆ. ನಾವು ಅಂದರೆ ಅವ್ರ ಜೊತೆಲೇ ಸ್ಟಾಲ್ ಫೀಡಲ್ಲೇ ಸಾಕ್ತಾಯಿದ್ದೀವಿ. ಅವು ಅಂದರೆ ಈ ಸಾಕೋರೆಲ್ಲ ಸೇಲ್ ನಡೀತಾ ಇರ್ತದೆ, ಓದವು ಮಾರ್ತಾ ಇರ್ತೀವಿ, ಕಟಿಂಗ್ ಬಂದವು ನಾವೇ ಕಟಿಂಗ್ ಮಾಡ್ತಾ ಇರ್ತೀವಿ. ಅವು ಏನು ಪ್ರೈಸ್ ಇದೆ ಅವಕ್ಕೆ? ಅವಕ್ಕೆಲ್ಲ ಸರ್ ಮರಿಗೆ ಮಿನಿಮಮ್ 3,000 5,000 6,000 ಈ ಥರ ಎಲ್ಲ ಐತೆ. ಮರಿ ಮೇಲೆ ಇದ್ದಂಗೆ, ಮರಿ ನೀಟಾಗಿದ್ದರೆ ಒಂದು 4,500 5,000 ಹಿಂಗೆಲ್ಲ ಇರ್ತದೆ. 6ರಿಂದ 8 ತಿಂಗಳು ಈ ಥರ ಹೆಚ್ಚು ಕಮ್ಮಿ. ಒಂದು 4 ತಿಂಗಳು ಇರ್ತವೆ, 5 ತಿಂಗಳು 6 ತಿಂಗಳು 7 ತಿಂಗಳು ಇಷ್ಟರೊಳಗೆ ಸಾಕುವಂಥವ್ರು ತಗೋತಾರೆ. ಅದಕ್ಕಿಂತ ಮೀರಿದವು ಕಟಿಂಗ್ ಬರ್ತವೆ. 1 ವರ್ಷ ಆದಮೇಲೆ ಅವು ಕಟಿಂಗೆ. ಮಿನಿಮಮ್ ಅಂದರೆ ಒಂದು 2 ವರ್ಷ ಮಡಿಕಂಡು ಕಟಿಂಗ್ ಮಾಡಿದ್ರೆ ಅವನು ಒಂದು ಸ್ವಲ್ಪ ಪರವಾಗಿಲ್ಲ, ದುಡ್ಡು ಏನೋ ಒಂದಷ್ಟು ಆಯ್ತದೆ. 150 ಮರಿ ಸಾಕುವಂಥ ಕೆಪಾಸಿಟಿಲಿ ಮಾಡಿದ್ದೀವಿ ನಾವು. ವಿಶಾಲವಾಗಿರಲಿ ಅಂದ್ಬಿಟ್ಟು 80ರಿಂದ 100 ಕಾಯಮಾಗಿಟ್ಕೊತೀವಿ. ಹೊರಗಡೆಯಿಂದ ಈಗ ನಮಗೆ ಈಗ ನಮ್ಮಂಗೆ ಫಾರ್ಮ್ ಮಾಡಿರೋರು ಒಬ್ಬರು ಇದ್ರವರು ಹಾಸನ್ನವರು 20 ಮರಿಗೆ ಆರ್ಡ್ರ್ ಕೊಟ್ಟವ್ರೆ. ಇವರು ದೇವನಹಳ್ಳಿಯವರು ಒಂದು 10 ಮರಿಗೆ ಆರ್ಡ್ರ್ ಕೊಟ್ಟವ್ರೆ. ಹಿಂಗೆ 30 ಮರಿ ಆರ್ಡ್ರ್ ಐತೆ. ಈಗ ನಾವೀಗ 50 ಮರಿ ತರಿಸ್ತಾವೆ. ಅದು ತಂದಾಗ ಅವು ಖಾಲಿ ಆಗೋ ಗಂಟ ಒಂದು 150 ಈ ಥರ ಆಯ್ತವೆ. ನಮ್ಮಲ್ಲಿ ಕಾಯಮಾಗಿ 80ರಿಂದ 100 ಮರಿ ಕಾಯಮಾಗಿ ನಾವೇ ಸಾಕತ್ತೀವಿ. ಸ್ಟಾರ್ಟಿಂಗ್ ಬಂದಾಗ ಲೇಬರೆಲ್ಲ ಇರಿಸ್ಕೊಂಡಿದ್ದು, ಲೇಬರ್ಗಳು ಯಾರೂ ಕರೆಕ್ಟಾಗಿ ಇರೋದಿಲ್ಲ. ಇವತ್ತು 2 ತಿಂಗಳು 3 ತಿಂಗಳು ಇರೋದು, ಅವರ ಸಂಬಳದ ಮೇಲೆ ಇನ್ನೂ 20,000 30,000 ಈಸ್ಕೊಳ್ಳೋದು, ಎದ್ಬಿಡೋದು, ಹಿಂಗೆ ಮಾಡಿದ್ರು. ಆಮೇಲೆ ಏನು ಮಾಡೋದು, ನಮ್ಮ ಇದರಿಂದ ತೆಗೆದುಬಿಟ್ಟು ತಲೆಯಿಂದ ಲೇಬರ್ ನೇಮ್ಕೊಂಡು ಮಾಡೋಕ್ಕೆ ಹೋಗಬಾರ್ದು, 10 ಕಮ್ಮಿ ಸಾಕೊಳ್ಳೋದ, ನಾವೇ ನೋಡ್ಕೊಳ್ಳೋದ ಅಂದ್ಬಿಟ್ಟು ನಮ್ಮ ಹೆಂಡ್ತಿ, ನಮ್ಮ ತಾಯಿ, ನಾವು, ನಮ್ಮ ಮಕ್ಕಳು ಎಲ್ಲ ಪ್ರತಿ ಅವ್ರಿಗೂ 24 ಗಂಟೆ ತುಂಬ ಕೆಲಸ ಸಿಗ್ತದೆ. ಇದು ಮಾಡಿರೋದ್ರಿಂದ ಒಂಥರ ನೆಮ್ಮದಿಯಾಗಿ ಖುಷಿಯಾಗಿ ಅವು ನೋಡಿಬಿಟ್ರೆ ಏನೇ ತೊಂದರೆ ಇದ್ದು, ನಮ್ಗೆ ಏನೇ ಕಷ್ಟ ಇದ್ದು, ಏನೇ ಪ್ರಾಬ್ಲಮ್ ಇದ್ದು ಅಲ್ಲಿಗೆ ಹೋಯ್ತು ಅಂದರೆ ಅದೆಲ್ಲ ಮರ್ತೋಯ್ತದೆ. ತುಂಬ ಹ್ಯಾಪಿಯಾಗಿ ಏನೋ ಇದಾಗಿ ಮಾಡ್ಕೊಯ್ತಾವೆ. ಇಲ್ಲ ಏನೋ ಮಾಡ್ತೀವಿ ನಾವು ಮಾಡೋದೋ ಅಲ್ಲಿ ಇಲ್ಲಿ ತಿರುಗಾಡ್ಕೊಂಡಿರ್ತೀನಿ ಅಂದರೆ ಒಂದೇ ವರ್ಷಕ್ಕೆ ಅವ್ನು ಹಾಕಿರೋ ಬಂಡವಾಳ ಇದು ಎಲ್ಲ ವೇಸ್ಟಾಗಿ. ಯಾಕೆ ಅಂದರೆ ಅವು ನಮ್ಮಂಗೆ ಅವಕ್ಕೂ ಹೊಟ್ಟೆ ಐತೆ. ಈಗ ನಾವು 3 ಟೈಮು ಎಲ್ಲೇ ಇರಲಿ, ನಾವೇನೇ ಮಾಡ್ತಾ ಇರಲಿ, ನಾವೆಲ್ಲೇ ಹೋಗಿರಲಿ, ಈಗ ಒಂದು ಎಲ್ಲಿಗೆ ಹೋದ್ರೂ ನಾವು ಈಗ ಒಂದು ಫಂಕ್ಷನ್ಗೆ ಹೋದರೆ ಊಟಕ್ಕೆ ಹೋಗಿರ್ತೀವಿ, ಅಲ್ಲಿ ಊಟ ಆಯ್ತದೆ, ಅಲ್ಲಿ ಊಟ ಮಾಡ್ಕೊಬಿಡ್ತೀವಿ. ಇವಕ್ಕೂ ಹಂಗೆ ಊಟ ಕೊಡಲೇಬೇಕಲ್ಲ. ಅವಕ್ಕೆ ಊಟ ಕೊಡ್ಬಿಟ್ಟು ನೀನು ಎಲ್ಲಾರು ಹೋಗು, ಅವು ಚೆನ್ನಾಗಿರ್ತವೆ. ಒಂದಿನ ಅಲ್ವಾ ಅಂದ್ಬಿಟ್ಟು ಡೆಲ್ ಮಾಡಿದ್ರೆ ಒಂದಿನದ್ದು ಅಷ್ಟು ಡೆವಲಪ್ ಆಗಾರೆ ತಿರ್ಗಿ 10 ದಿನ ಬೇಕು. ಅದು ಅಷ್ಟು ಇದು ಬರಬೇಕಾದ್ರೆ ಎನರ್ಜಿ ಹಸಿಸಬಾರ್ದು, ತುಂಬ ಚೆನ್ನಾಗಿ ನೋಡ್ಕೋಬೇಕು. ಈಗ ರೈತನೇ ಅಂತ ಫಾರ್ಮ್ ಮಾಡ್ಕೊಂಡಿದ್ದಾನೆ, ಈಗ ಹೆಣ್ಣು ಕೊಡಲ್ವೇ? ಒಳ್ಳೆ ಪ್ರಶ್ನೆ ಕೇಳಿದ್ರಿ. ಈಗ ನೀವು ಸುಮಾರು ಕಡೆ ಹಳ್ಳಿಗಳಲ್ಲಿ ರೈತರು ಅಂದರೆ ಎಣ್ಣೆ ಕೊಡೋದಿಲ್ಲ. ರೈತರು ಕಾರ್ ತಕ ತಿರುಗಾಡದೇ ಇರ್ಬೋದು, ಕಾರಲ್ಲಿ ಓಡಾಡ್ತಾರಲ್ಲ ಅವ್ರಿಗಿಂತ ನೆಮ್ಮದಿಯಾಗಿರೋರೇ ರೈತರು. ಆದಾಯ ಸಿಕ್ಕದೋ ಇಲ್ವೋ, ಆದರೆ ನೆಮ್ಮದಿಯಾಗಿರ್ಬೋದು. ಆದರೆ ಕೆಲಸದಲ್ಲಿರೋರು ಆ ಥರ ನೆಮ್ಮದಿ ಇರೋದಿಲ್ಲ. ಈಗೆಲ್ಲ ಬೇರೆ ಬೇರೆ ಎಲ್ಲ ಬಿಸ್ನೆಸ್ ಮಾಡ್ಕೊಂಡವ್ರೆ, ಎಲ್ಲ ಇದು ಮಾಡವ್ರೆ. ಎಲ್ಲ ನೋಡಿ ಒಳ್ಳೆಯವರು ಅವರು ನೋಡಿ ಕೊಡಬೇಕು ರೈತರಿಗೆ. ರೈತರು ಅಂದರೆ ಏನು ಅಷ್ಟೊಂದು ಕೇಳಲ್ಲ. ಈಗ ರೈತರಿಲ್ಲ ಅಂದರೆ, ರೈತರುಗಳು ಅನ್ನ ಬೆಳೀಲಿಲ್ಲ ಅಂದರೆ ದೇಶಕ್ಕೆ ಎಲ್ಲಿ ಬಂದ್ಬಿಡ್ತದೆ
ಅಲ್ವಾ. ರೈತರುಗಳಿಗೂ ಉತ್ತೇಜನ ಕೊಡಬೇಕು. ರೈತರುಗಳಿಗೆ ಹೆಣ್ಣು ಕೊಡ್ತಾ ಇಲ್ಲ. ಬೇರೆ ಅವನು ಬೆಂಗಳೂರಲ್ಲಿ ಏನೋ ಒಂದು ಗಲ್ಲೀಲಿ ಯಾವುದೋ ಒಂದು ಮೋರಿ ತೊಳ್ಕೊಂಡಿರಲಿ, ಬೆಂಗಳೂರಿಂದ ಬರಬೇಕಾದ್ರೆ ಸೂಟು ಬೂಟ್ ಹಾಕೊಂಡು ಬಂದುಬಿಟ್ರೆ ಬೆಂಗಳೂರಲ್ಲಿ ಅವರು ಅಂತ ಇದು ಮಾಡ್ತಾರೆ. ಅದೇ ಇಲ್ಲಿ ಕರೆಕ್ಟಾಗಿ 4 ಜನಕ್ಕೆ ಅವನೇ ಅನ್ನ ಹಾಕೊಂಡು ದುಡ್ಕೊಂಡು ಕರೆಕ್ಟಾಗಿ ಮಾಡ್ಕೊಯ್ತಾಯಿದ್ರು ಅವ್ರಿಗೆ ಹೆಣ್ಣು ಸಿಗ್ತಾಯಿಲ್ಲ. ನಾವು ನಮ್ಮ ತಾಯಿ ಮತ್ತು ನಾವು ಮೇವು ಕುಯ್ಕೊಂಡು ಬೆಳಿಗ್ಗೆಯಿಂದ ತಂದಾಕ್ತೀವಿ. ಅವ್ರು ಬಂದು ಸಾಕಾಯ್ತಾರಲ್ಲ ಅಂದ್ಬಿಟ್ಟು ನನ್ನ ಹೆಂಡ್ತಿ ಮನೇಲಿ ಎಲ್ಲ ಕೆಲಸ ಮುಗಿಸಿ ಅಡುಗೆ ಎಲ್ಲ ಮಾಡಿ ಮಕ್ಕಳಿಗೆಲ್ಲ ರೆಡಿ ಮಾಡಿ ಅವ್ರ ಕಾರ್ಮೆಂಟ್ ಇದ್ದಾಗೆಲ್ಲ ಕಳಿಸಿ ಹುಲ್ಲೆಲ್ಲ ಕಟ್ ಮಾಡಿ ಹಾಕ್ತಾಯಿರ್ತಾರೆ ಒಬ್ಬರೇ. ಅಷ್ಟೊತ್ತಿಗೆ ನಾವು ಬಂದಾಗ ನಾವು ಸ್ವಲ್ಪ ಎಲ್ಲ ಹಾಕೊಂಡು ಆಮೇಲಿಂದ ಮಧ್ಯಾಹ್ನ ಗಂಟೆ ನೋಡ್ಕೊತಾ ಇರ್ತೀವಿ. ಮೇಲೆ ತಿರುಗಿ ಮತ್ತೆ 3:30-4 ಗಂಟೆ ಮೇಲೆ ತಿರ್ಗಿ ಒಯ್ತೀವಿ. ಆವಾಗ ಒಂದು 5 ಮೇವು ದಿನ, ಒಂದು 10 - 12 ಮೇವು ಬೇಕು ನಮಗೆ. ಅಷ್ಟ ಒಡನಾಟ ಹೆಂಗಿದೆ ಸರ್? ತುಂಬ ಚೆನ್ನಾಗಿದೆ ಸರ್. ಅವರು ನಮಗೆ ಏನೇ ಮಾಡಿದ್ರು, ನಾನು ಫಸ್ಟು ಮಟನ್ ಸ್ಟಾಲ್ ಮಾಡಿದ್ದೆ. ಆವಾಗ ಏನು ಮಾಡೋರು, ಬಂದು ಸ್ವಲ್ಪ ಎಲ್ಲ ಹೆಲ್ಪ್ ಮಾಡಿಕೊಡೋರು, ನೀರು ತಂದು ಕೊಡೋದು, ಅವ್ರ ಕೈಲಾದದ್ದೆಲ್ಲ ಮಾಡೋರು. ಅಲ್ಲಿಂದ ಸ್ಟಾರ್ಟ್ ಆಯಿತು ನಮ್ಮದು ಜರ್ನಿ. ಆಮೇಲೆ ಅದು ಮುಗಿದ್ಮೇಲೆ ನಮ್ಮ ತಾಯಿ ಯಾವಾಗಲೂ ಅದು ಮಾಡಬಾರ್ದು ನೀವು, ಅದೆಲ್ಲ ಮುಸ್ಲಿಮವ್ರಿಗೆ ಸರಿ, ನೀನು ಕತ್ತು ಕುಯ್ಬಾರ್ದು ಹಂಗೆ ಹಿಂಗೆ ಅಂತಿದ್ರು. ಅಲ್ಲೇನೋ ನಮಗೂ ಸ್ವಲ್ಪ ಎಡವಟ್ಟಾಗಿ ಅದು ನಿಲ್ಲಿಸ್ತೋ. ಇಲ್ಲಿ ಪಕ್ಕದೂರಲ್ಲಿ ನಾವು ಚಿಲ್ಲರೆ ಅಂಗಡಿ ಮತ್ತು ಕೋಳಿ ಅಂಗಡಿನೂ ಮಾಡಿದೆ. ಅಲ್ಲಿ ಒಬ್ಬನೇ ಮಾರ್ತಿದ್ದೆ. ಬೆಳಿಗ್ಗೆ ಹೋಗೋದು, ತಿರ್ಗಾ ಮಧ್ಯಾಹ್ನ ಬರೋದು, ಊಟಕ್ಕೆ ಊಟ ಮಾಡ್ಕೊಳ್ಳೋದು, ಗದ್ದೆ ಎಲ್ಲ ನೋಡಿ ತಿರ್ಗಾ ಹೋಗೋದು, ಹಿಂಗೆ ಒಬ್ಬರೇ ಕಷ್ಟಪಡ್ತಿದ್ದೆ. ಸ್ವಲ್ಪ ದಿನ ಆಯ್ತಲೇ ನನ್ನ ಹೆಂಡ್ತಿನೂ ನಾನು 10 ಗಂಟೆ ಇಲ್ಲಿ ಕೆಲಸ ಎಲ್ಲ ಮಾಡಿಬಿಟ್ಟು ಅಡುಗೆ ಮಾಡಿಬಿಟ್ಟು ಹುಡುಗರು ಕಳಿಸ್ಬಿಟ್ಟು ನಾನು ಬರ್ತೀನಿ, ನೀವು ಸಾಮಾನು ತಕ್ಕಂಡು ಗದ್ದೆ ಏನು ಕೆಲಸದೆಲ್ಲ ಮುಗಿಸ್ಕೊಂಡು 5 ಗಂಟೆ ಮೇಲೆ ಬನ್ನಿ ಅಂದ್ಬಿಟ್ಟು 10 ಗಂಟೆಯಿಂದ 5 ಗಂಟೆ ಎಲ್ಲ ಅಂಗಡಿಯೆಲ್ಲ ನೋಡ್ಕೊಳ್ಳೋರು. ಫುಲ್ ಜವಾಬ್ದಾರಿ ಆಮೇಲೆ ಅಂಗಡಿದೆಲ್ಲ ಅವರೇ ಪಾಪ ನೋಡ್ಕೊಳ್ತಿದ್ರು. ನಾನು ಏನೇ ಕೆಲಸ ಮಾಡಿದ್ರು ಅದಕ್ಕೆ ಅರ್ಧ ಭಾಗ ಅವರು ಸಾಥ್ ಕೊಡ್ತಾರೆ. ಹಂಗಾದರೆ ಮನೆ ಮಕ್ಕಳುಗಳು ತುಂಬ ತಿಂಡಿ ಗಿಂಡಿ ಎಲ್ಲ ಹಾಕೊಂಡು ಓಡಾಡ್ತಾರೆ ಸರ್. ನಮ್ಮ ಮಕ್ಕಳು ಅಷ್ಟೇ. ನಮಗೆ ಏನೋ ಒಂಥರ ಖುಷಿ ಆಯ್ತದೆ. ಅವರು ಓದ್ತಾ ಇರಲಿ, ಜೊತೆಗೆ ಇದೂ ಮಾಡ್ತಾ ಇರಲಿ. ಇದರಲ್ಲಿ ಏನು ಕಷ್ಟ ಅಂತ ಗೊತ್ತಾದಾಗ ಸ್ವಲ್ಪ ಓದಿದ್ರ ಮೇಲೆ ಇದು ಬರುತ್ತೆ. ನಾವಂತೂ ಜಾಸ್ತಿ ಓದೋಕ್ಕಾಗಲಿಲ್ಲ, ನಮ್ಮ ಮಕ್ಕಳನ್ನಾರು ಓದಿಸ್ಮ ಅನ್ನೋ ನಮ್ಮ ಆಸೆ. ಅವರಲ್ಲೂ ಬರಬೇಕು. ನಾವು ಆದಷ್ಟು ಪ್ರಯತ್ನ ಪಟ್ಟು ನಮ್ಮ ಕೈಲಿ ಎಷ್ಟು ಮೀರಿ ಓದಿಸ್ಬೋದು ಅಷ್ಟು ವಿದ್ಯಾಭ್ಯಾಸ ಕೊಡಿಸ್ತಾ ಇದ್ದೀವಿ. ಮುಂದೆ ಅವರ ಹಣೆ ಬರ ಇದು ಮಾಡೋದು ಅಂದರೆ ಎಲ್ಲ ಸರ್. ಎಲ್ಲ ನಮ್ಮ ಮಕ್ಕಳು, ನಮ್ಮ ತಾಯಿ, ನಮ್ಮ ಹೆಂಡ್ತಿ ಎಲ್ಲರೂ ನೋಡ್ಕೊತೀವಿ ಫಾರ್ಮ. ಒಬ್ಬರೇ ಅಂದರೆ ಆಗಲ್ಲ. ನಮ್ಮಲ್ಲಿ ಒಂದು 4 ಇಲಾಖೆ ಸಹ ಐತೆ. ಅದು ಎಲ್ಲ ತುಂಬ ಚೆನ್ನಾಗೈತೆ. ಅದು ಎಲ್ಲ ನೋಡ್ಕೋಬೇಕಲ್ವ. ನಮ್ದು ಇನ್ನೂ ಒಂದು ಪ್ಲಾನ್ ಇದೆ, ಒಂದು 10 ಹಸ ಸಾಗುವಷ್ಟು ಮಾಡಬೇಕು ಅನ್ನೋ ಒಂದು ಪ್ಲಾನ್ ಐತೆ. ಅದು ಮಾಡ್ಕೊಂಡು ಸ್ವಲ್ಪ ಮಕ್ಕಳು ಅಷ್ಟೊತ್ತಿಗೆ ದೊಡ್ಡವ್ರು ಆಯ್ತಾ ಇರ್ತಾರಲ್ವ, ಓದ್ಕೊತಾ ಇರಲಿ, ಬಿಡು ಇದ್ದಾಗ ಸ್ವಲ್ಪ ಹೆಲ್ಪ್ ಮಾಡಿಕೊಡ್ತಾರೆ. ಇವಾಗ ನೀವು 2 ಸ್ಟೆಪ್ ಮಾಡಿದ್ದೀರಾ ಮತ್ತು ಕೋಳಿ ಸಾಕಾಣಿಕೆನೂ ಮಾಡಿದ್ದೀರಾ. ಈಗ ಮೊದಲೆಲ್ಲ ಕೆಳಗೆ ಸಾಕ್ತಿದ್ರು ಹಿರೀಕರೆಲ್ಲ. ಈಗೇನಪ್ಪ ಅಂದರೆ ಇದು ನಮ್ಮದು 40-70 ಇದೆ. ಇಷ್ಟೆಲ್ಲ ಗುಡಿಸ್ಬೇಕು ಅಂದರೆ ಒಬ್ಬ ಲೇಬರು ಸುಸ್ತಾಗೋಯ್ತಾರೆ, ನೋವು ಬಂದ್ಬಿಡ್ತದೆ ಅಷ್ಟೆಲ್ಲ ಗುಡಿಸೋದಿಗೆ. ಈಗ ಸ್ಟೆಪ್ ಮಾಡಿರೋದ್ರಿಂದ, ಅಟ್ಟಣಿಗೆ ಮಾಡಿರೋದ್ರಿಂದ ಅಲ್ಲಿ ಬಿಳು ಪಿಕ್ಕೆ ರೀಸಸ್ ಎಲ್ಲ ಕೆಳಗೆ ಬಿದ್ದೋಗುತ್ತೆ. ನಾವು ಗುಡಿಸುವಂಥದ್ದು ಏನಿಲ್ಲ. ಅಲ್ಲಿ ಸುತ್ತ ನಾವು ತಿಂಡಿ ಹಾಕ್ತೀವಲ್ಲ, ಅಲ್ಲಿ ಚೆಲ್ಲೋದು ಮಾತ್ರ ಒಂದು ರೌಂಡ್ ಗುಡಿಸ್ಕೊತೀವಿ. ಒಳಗಡೆ ನಾವು ಗುಡಿಸಲ್ಲ. ಅದು ಎಷ್ಟೇ ಇಕ್ಕೋದ್ರೂ ಕೆಳಗೆ ಬಿದ್ದೋಯ್ತದೆ. ವರ್ಷಕ್ಕೆ 6 ತಿಂಗಳಿಗೆ ಅದು ಕೆಳಗೆ ಬಿದ್ದಿರುವಂಥ ಪಿಕ್ಕೆ ಎಲ್ಲನೂ ನಮ್ಮ ಗದ್ದೆಗಳಿಗೆ ಹೊಡ್ಕೊಳ್ತೀವಿ. ಅಂದರೆ ಸ್ವಲ್ಪ ಕೋಳಿನೂ ಸಾಕೊಂಡಿವಿ. ಒಂದು 200 ಕೋಳಿ ಅಷ್ಟಿದ್ದು, ಈಗ ಸ್ವಲ್ಪ ಎಲ್ಲ ಖಾಲಿ ಮಾಡಿಬಿಟ್ಟು ಇವಾಗ. ಯಾವ ಕೋಳಿ ಸಾಕಿದೆ? ನಾಟಿ ಕೋಳಿ ಸ್ವಲ್ಪ ಸಾಕಿದ್ದು, ಒಂದು 40 ಕಡಕ್ನಾಥ್ ಕೋಳಿ ಸಾಕಿದ್ದೀವಿ. ಕಡಕ್ನಾಥ್ ಕೋಳಿ ತುಂಬ ಹೊರಗಡೆ ಎಲ್ಲ ಒಳ್ಳೆ ಬೇಡಿಕೆ ಇದೆ. ನಮ್ಮ ಒಟ್ಟಿನಲ್ಲಿ ನಮ್ಮ ಮಂಡ್ಯ ಕಡೆ ಅದ್ರ ಬಗ್ಗೆ ಏನು ಅಂತ ಗೊತ್ತಿಲ್ಲ. ಅದು BP ಶುಗರ್ಗೆ ತುಂಬ ಒಳ್ಳೆ ಕೋಳಿ ಅದು. ಹಂಗಾಗಿ ನಾವು ಅದು ಸಾಕಿವಿ. ಮೊಟ್ಟೆ ಬೆಂಗಳೂರು ಆ ಕಡೆ ಎಲ್ಲ 40-50 ರೂಪಾಯಿ ಮೊಟ್ಟೆ ಅದಕ್ಕೆ ಒಂದಕ್ಕೆ. ಇಲ್ಲಿ ಯಾರೂ ಅಷ್ಟು ಬೇಡಿಕೆ ಇಲ್ವಲ್ಲ ಅಂದ್ಬಿಟ್ಟು ನಾವೇನು ಮಾಡ್ತೀವಿ, 15-20 ರೂಪಾಯಿ ಕೊಡ್ತಾಯಿದ್ದೀವಿ. ನಾಟಿ ಕೋಳಿ ಮೊಟ್ಟೆ 12 ರೂಪಾಯಿ ಕೊಡ್ತೀವಿ. ದಿನ ಹೆಂಗೆ ಅಂದರೂ ಒಂದು 25-30 ಮೊಟ್ಟೆ ಸಿಗ್ತವೆ ನಮಗೆ. ಅದೊಂದು ಸ್ವಲ್ಪ ಖರ್ಚಿಗೆ, ಮನೆ ಖರ್ಚಿಗೆ ಆಗುತ್ತೆ. ಕೋಳಿನೂ ಮಾಡ್ಬೋದು. ಅಟ್ಟಣಿಗೆ ಮಾಡೋದ್ರಿಂದ ಇಷ್ಟೊಂದು ಹೆಲ್ಪ್ ಆಯ್ತದೆ ಸರ್. ಪರಿಶ್ರಮ ಅಂತ ಟೈಟ್ಲು ಕೊಟ್ಟಿದ್ದೀರಾ ನಿಮ್ಮ ಫಾರ್ಮ್ಗೆ, ಏನಾದರೂ ಉದ್ದೇಶ ಏನು ಸರ್? ಅದು ಉದ್ದೇಶ ಏನು ಅಂದರೆ, ನಾವು ಏನು ಹೆಸರಿಡೋದು ಅಂತ ಯೋಚನೆ ಮಾಡ್ತಾಯಿದ್ದೋ. ನಮ್ಮ ಬಾಮೈದ ನಾವಿಬ್ಬರು ಸೇರಿ, ಅವರು ಎಲ್ಲ ಥರ ಬುಕ್ಕು ಇದು ಎಲ್ಲ ಓದಿ ಸ್ವಲ್ಪ ಎಲ್ಲ ಬುದ್ಧಿವಂತರು. ಬಾಬಾ ಇದು ತುಂಬ ಕಷ್ಟ, ತುಂಬ ಪರಿಶ್ರಮ ಹಾಕ್ಬೇಕಿದ್ದಕ್ಕೆ ಅಂದ್ಬಿಟ್ಟು ಪರಿಶ್ರಮ ಅಂತೆ ಇಡುಮ ಅಂದರು. ಆ ಹೆಸರಿಂದೆ ಸುಮಾರು ಕರ್ನಾಟಕದಲ್ಲಿ ಜಾಸ್ತಿ ನಮ್ಮದು ವಿಡಿಯೋ ನೋಡ್ದೇಟ್ಗೆ, ಪರಿಶ್ರಮ ಅಂದೇಟ್ಗೆ ಎಲ್ಲ ಪ್ರತಿ ದಿನ ಇಲ್ಲ ಅಂದರೂ ನಮಗೆ ಒಂದು 20 ಫೋನ್ ಬಂದೇ ಬರ್ತವೆ.
ಅದೇ ಫಸ್ಟ್ ಕೇಳೋದು. ಸರ್ ನೀವು ಪರಿಶ್ರಮ ಅಂತ ಇಟ್ಟಿದ್ದೀರಿ, ನಮ್ಗೆ ತುಂಬ ಅದೇ ಇಷ್ಟ ಆಯಿತು. ನೀವು ಹೆಸರೇ ಆ ಥರ ಇಟ್ಟಿದ್ದೀರಿ ಅಂದಮೇಲೆ ನೀವು ತುಂಬ ಪರಿಶ್ರಮ ಬೀಳ್ತಾ ಇದ್ದೀರಿ, ಹೆಂಗೆ ಏನು ಅಂತೆಲ್ಲ ಕೇಳ್ತಾರೆ. ಸರ್ ಇದೇನಪ್ಪ ಅಂದರೆ ಪರಿಶ್ರಮ ಮೇಕೆ ಫಾರ್ಮ್ ಅಂದರೆ ಇದು ಯಾರೇ ಏನೇ ಹೆಸರಿಟ್ಟಿರಲಿ ತುಂಬ ಪರಿಶ್ರಮ ಹಾಕಿದ್ರೆ ಮನೆ ಜಮೇಲೆ ಹೌದೌದು ಒಬ್ಬರೇ ಮಾಡೋಕ್ಕೂ ಹೌದು ಸರ್, ಒಬ್ಬರೇ ಏನು ಮಾಡೋಕ್ಕಾಗಲ್ಲ. ಮನೆ ಜನ ಎಲ್ಲ ಖುಷಿಯಾಗಿ ಮಾಡಿದ್ರೆ ಖುಷಿಯಾಗಿ ಮಾಡ್ಬೋದು, ಹಿಂಸೆಯಿಂದ ಮಾಡಿದ್ರೆ ಇವೆಲ್ಲ ಮಾಡೋಕ್ಕಾಗಲ್ಲ ಸರ್. ಕೊನೆಯದಾಗಿ ಕಾರ್ಯಕ್ರಮ ನಿಮಗೆ ಏನು ಅನ್ನಿಸ್ತಿದೆ? ನಾವು ಮಾಡೋ ಇದು ಎಲ್ಲ ರೈತರು ಮಾತಾಡ್ಸೋದು ಸರ್, ಈ ಥರ ಮಾಡೋದ್ರಿಂದ ನಮಗಂತೂ ತುಂಬ ಒಂದು 100ಗೆ 100 ಒಳ್ಳೆಯದು. ಯಾಕೆ ಅಂದರೆ ಈಗ ನಾವು ಏನೋ ಒಂದು ಹಳ್ಳಿಲಿ ಮಾಡಿರ್ತೀವಿ, ಜನಗಳಿಗೆ ಯಾರಿಗೂ ಗೊತ್ತಾಗಲ್ಲ. ನಿಮ್ಮಂಥವ್ರಿಂದ ತುಂಬ ಉಪಯೋಗ ಆಗುತ್ತೆ. ಕರ್ನಾಟಕದಲ್ಲಿ ಯಾವುದೇ ಮೂಲೆಗೂ ಎಲ್ಲಕ ಗೊತ್ತಾಗುತ್ತೆ. ಈಗ ಹುಲಿವಾನ್ದಲ್ಲಿ ಈ ಥರ ಮಾಡವ್ರೆ, ಮರಿ ಸಿಗ್ತಾವಂತೆ ಅಂದ್ಬಿಟ್ಟು ಫೋನ್ ಮಾಡ್ತಾರೆ. ಈಗ ಅಂದರೆ ಸರ್, ಈಗ ಸಂತೆಯಲ್ಲಿ ಕಾಯಮಾಗಿ ಸಂತೆ ನಡೀತಾ ಇರ್ತದೆ. ಈ ಥರದ ಸಂತೆ ಅಂದ್ಬಿಟ್ಟು ಅಲ್ಲಿ ಹೋಯ್ತಾರೆ, ಜನಗಳು ಸುತ್ತ ಬರ್ತಾರೆ, ತಗೊಂಡೋಗ್ತಾರೆ. ನಮ್ಮ ಹತ್ರ ತಗೋಬೇಕು ಅಂದರೆ ನಿಮ್ಮಂಥವ್ರ ಸಹಕಾರ ನೀವು ಮಾಡಿರೋದ್ರಿಂದ 100ಕ್ಕೆ 100 ಒಳ್ಳೆಯದೇ, ಏನು ತೊಂದರೆ ಇಲ್ಲ. ಎಲ್ಲ ಕಡೆ ಗೊತ್ತಾಗುತ್ತೆ ಫಾರಮ್ ಐತೆ, ಇಲ್ಲಿ ಮರಿ ಸಿಗ್ತದೆ ಅಂತ ಬರ್ತಾ ಇರ್ತಾರೆ. ನಮಗೂ ಸೇಲ್ ಆಗ್ತಾ ಇರ್ತದೆ, ನಮಗೂ ಒಂದು ಇದು ನಡೀತಾ ಇರ್ತದೆ. ಈಗ ಸೇಲ್ ಆದರೆ ತಾನೇ ನಾವು ಎಷ್ಟೇ ಪರಿಶ್ರಮ ಹಾಕಿದ್ರು ಅದು ಸೇಲ್ ಆಗ್ತಾಯಿದ್ರೆ ನಮಗೂ ಒಂದು ಇದು. ನಾವು ಇಷ್ಟು ದಿನ ಆಗೋದೆಲ್ಲ ಒಂದು ಕಟ್ಟಿಂಗ್ ಮರಿನೂ ಕೊಟ್ಟಿಲ್ಲ. ಇವು ಬೀಟಲ್ಗಳ ಎಲ್ಲ ಬ್ರೀಡಿಂಗ್ ಮರಿನೇ ಸಾಕುವಂಥವ್ರಿಗೆ ಕೊಡ್ತಾ ಇರೋದು. ಆ ಸಾಕುವಂಥವ್ರು ಹೊರಗಡೆಯಿಂದ ಬರ್ತಾರೆ ಅಂದರೆ ಹಾಸನ ಬರ್ತಾರೆ, ಚಿತ್ರದುರ್ಗದಿಂದ ಬರ್ತಾರೆ, ಧರ್ಮಸ್ಥಳದಿಂದ ಬರ್ತಾರೆ, ಉಜಿರೆ ಧರ್ಮಸ್ಥಳ ಉಜಿರೆ ಬರ್ತಾರೆ, ಬೆಂಗಳೂರು ಸೈಡವರೆಲ್ಲ ಬರ್ತಾರೆ. ತುಂಬ ಕಡೆ ಎಲ್ಲ ಕರ್ನಾಟಕದಲ್ಲಿ ಸ್ವಲ್ಪ ಹೆಚ್ಚು ಕಮ್ಮಿ ಆಂಧ್ರದಿಂದ ಬಂದವರೆ ನೋಡಿ. ಆಂಧ್ರ, ತಮಿಳ್ನಾಡು ಅಲ್ಲಿಂದ ಬರ್ತಾರೆ. ಅಲ್ಲೆಲ್ಲ ಬರಬೇಕಾದ್ರೆ ಏನು ಕಾರಣ? ನಾವು ಫೇಮಸ್ ಆಗಬೇಕು ಅಂದರೆ ನಿಮ್ಮಂಥ ಚಾನಲ್ಗಳು ಚೆನ್ನಾಗಿ ಬೆಳಿಬೇಕು, ನಿಮಗೂ ಒಳ್ಳೆಯದಾಗಲಿ, ರೈತರುಗಳಿಗೂ ಒಳ್ಳೆಯದಾಗಲಿ, ಒಳ್ಳೊಳ್ಳೆ ಮರಿ ಕೊಡೋದ ಅಂದ್ಬಿಟ್ಟು ನಮ್ಮ ಮಾತು ಮುಗಿಸ್ತಾ ಇದ್ದೀನಿ ಸರ್. ನಮಸ್ತೆ.